ಪ್ರಿಯ ವೀಕ್ಷಕರೇ, ರಾನ್ಯೂಸ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕಥೆಗೂ ಮುನ್ನ ಒಂದು ಸಣ್ಣ ನೀತಿಯ ಮಾತು. ವೀಕ್ಷಕರೇ, ಜೀವನ ಮತ್ತು ಬದುಕು ಎರಡಕ್ಕೂ ವ್ಯತ್ಯಾಸ ಏನು? ಕ್ವಶ್ಚನ್ನೇ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಎರಡು ಒಂದೇ ಅಲ್ವಾ ಅಂತಲೂ ಅನ್ನಿಸ್ಬೋದು. ಆದರೆ ಜೀವನ ಬೇರೆ, ಬದುಕು ಬೇರೆ. ಜೀವನ ಮಾಡೋಕ್ಕೋಸ್ಕರ ನಾವು ಬದುಕಬೇಕು ಹೊರತು ಬದುಕೋಕ್ಕೋಸ್ಕರ ಜೀವನ ಮಾಡಬಾರ್ದು. ಎರಡಕ್ಕೂ ತುಂಬ ವ್ಯತ್ಯಾಸ ಇದೆ. ಹಾಗಾದರೆ ಏನು ಆ ವ್ಯತ್ಯಾಸ? ಜೀವನ ಅಂದರೆ ಅದೊಂದು ಕ್ರಮಬದ್ಧವಾದ ಜೀವನ. ಅಂದರೆ ಹೀಗೆ ಬದುಕಬೇಕು, ಈ ಒಂದು ಕ್ರಮದ ರೀತಿಯಲ್ಲಿ, ಒಂದು ಕ್ರಮದ ಅಡಿಯಲ್ಲಿ ಕ್ರಮಬದ್ಧವಾಗಿ ನಡೀತಕ್ಕಂಥದ್ದು ಜೀವನ. ಬದುಕೋದು ಅಂದರೆ ಹೆಂಗೋ ಒಂದು ಬದುಕೋದು. ಕೆಲವು ಪ್ರಾಣಿಗಳು ಇರ್ತವೆ, ಏನೋ ಒಂದು ತಿನ್ನುತ್ತೆ, ಏನೋ ಆ ಟೈಮ್ ಇನ್ನೇನೋ ಮಾಡುತ್ತೆ, ಮಲಗುತ್ತೆ, ಎದ್ದೊಡುತ್ತೆ, ಕಲಹಣ ಮಾಡುತ್ತೆ. ನಾವು ಮನುಷ್ಯರು ಒಂದು ನಾಗರಿಕ ಸಮಾಜದಲ್ಲಿ ಇರ್ತಕ್ಕಂಥವ್ರು ನಾವು ಬದುಕೋದಲ್ಲ, ಜೀವನ ಮಾಡಬೇಕು. ಸೊ ಇದೇ ಡಿಫ್ರೆನ್ಸ್. ಜೀವನ ಮಾಡೋಕ್ಕೂ, ಜೀವನಕ್ಕೂ ಬದುಕಿಗೂ ವ್ಯತ್ಯಾಸ ಇದೆ. ಸುಮ್ಮನೆ ಬದುಕೋದಲ್ಲ, ಹೇಗೋ ಒಂದು ಬೆಳಗ್ಗೆ ತಿಂಡಿ ತಿನ್ನು, ಟೈಮ್ ಪಾಸ್ ಮಾಡು, ಮಧ್ಯಾಹ್ನ ತಿನ್ನು, ಸಾಯಂಕಾಲ ಏನೋ ತೊಗೊಂಗೋ, ಮಲ್ಕೋತಿರು, ಬೆಳಗ್ಗೆ ಹಂಗೆ ದಿನ ಕಳೆಯೋದು, ಕಲಹಣ ಮಾಡೋದು, ಅದು ಮಾಮೂಲಿ ಬದುಕು. ಜೀವನ ಅಂದರೆ ಹೀಗೆ ಇರಬೇಕು, ಶಿಸ್ತುಬದ್ಧವಾಗಿರಬೇಕು, ಇಷ್ಟು ಗಂಟೆ ಹೇಳಬೇಕು, ಇಂಥ ಒಂದು ನಿತ್ಯ ಕರ್ಮಗಳನ್ನ ಮಾಡಬೇಕು, ಇಂತಿಂಥ ಸಮಯಕ್ಕೆ ಇಂತಿಂಥದ್ದು ಮಾಡಬೇಕು, ಏನೋ ಸಾಧನೆ ಮಾಡಬೇಕು. ಬದುಕ್ತಾ ಇರ್ತಕ್ಕಂಥ ಜೀವನಕ್ಕೆ ಒಂದು ಅರ್ಥ ಇರಬೇಕು. ಸೊ ಆ ಕಾರಣಕ್ಕೆ ಜೀವನ ಮಾಡೋಕ್ಕೋಸ್ಕರ ಬದುಕಬೇಕೇ ಹೊರತು ಬದುಕೋಕ್ಕೋಸ್ಕರ ಜೀವನ ಮಾಡಬಾರ್ದು. ಬದುಕು ಜೀವನ ಈ ಎರಡರ ವ್ಯತ್ಯಾಸ ಅರಿತುಕೊಂಡು ನಾವು ನಡ್ಕೋಬೇಕು. ಸೊ ಫಾಸ್ಟ್ ಕಮಿಂಗ್ ಟು ದ ಸ್ಟೋರಿ, ತಿಮ್ಮೇನಹಳ್ಳಿ ರಕ್ತ ಚರಿತ್ರೆ ಭಾಗ 65. ಓಕೆ, 65ನೇ ಭಾಗ ಶುರು ಆಗದೆ ಜೈಲಿಂದ. ಜಸ್ಟ್ ಕಳೆದ ಸಂಚಿಕೆಯಲ್ಲಿ ತಮ್ಗೆ ಹೇಳಿದ್ದೆ, ಹಳೆ ಜೈಲಿನ ಸಂಪೂರ್ಣ ಖಾಲಿ ಮಾಡಲು ಇರತಕ್ಕಂಥ ಆರೋಪಿಗಳು, ಖೈದಿಗಳು ಎಲ್ಲರೂ ಇದಕ್ಕೆ ಬಂದಿರ್ತಾರೆ, ಹೊಸ ಜೈಲಿಗೆ ಶಿಫ್ಟ್ ಮಾಡಿಬಿಡ್ತಾರೆ. ಟೋಟಲ್ ಖಾಲಿ, ಹಳೆ ಜೈಲ್ ಟೋಟಲ್ ಖಾಲಿ ಆಗುತ್ತೆ. ಹಳೆಯದಂದರೆ ಈಗ ಫ್ರೀಡಮ್ ಪಾರ್ಕ್ ಇದೆಯಲ್ಲ, ಸ್ವತಂತ್ರ ಉದ್ಯಾನವನ, ಅದನ್ನು ಶಿಫ್ಟ್ ಮಾಡಿರ್ತಾರೆ. ಸೊ ಪರಪ್ಪನಗರ ಜೈಲಿನೂ ಹೊಸದು, ಹೊಸ ಬಿಲ್ಡಿಂಗು. ಆದರೆ ಅಂಥ ಹೊಸದರಲ್ಲೇ ಆರಂಭಿಕವಾಗಿ ಅಲ್ಲೇ ನಡೆಯುತ್ತೆ ತಿಮ್ಮೇನಹಳ್ಳಿ ಗ್ಯಾಂಗ್ ವಾರ್. ಇಲ್ಲಿ ಪರಪ್ಪನಗರದ ಹೊಸ ಜೈಲಿನಲ್ಲಿ ಈ ಜೈಲಲ್ಲಿ ಈಗ ಅಂದರೆ ತಿಮ್ಮೇನಹಳ್ಳಿ ಸ್ಟೋರಿದಲ್ಲಿ ಬೈಲ್ರವಿ ಕೇಸಲ್ಲಿ ಎಲ್ಲ ಸಿಗಾಕೊಂಡು ಮಚ್ಚ ಕೋತಿರಾಮ ಟಿ ಸಿ ರಾಜ, ಬೇರೆ ಕೇಸಲ್ಲಿ ಗೋಳಿ ರಾಜೇಶ, ಹೀಗೆಲ್ಲರೂ ಸಿಗಾಕೊಂಡು ಬಂದಿರ್ತಾರೆ ಅಂತ ಮುಂಚೆ ಹೇಳಿದ್ವಿ. ಸೊ ಈ ಜೈಲಲ್ಲಿ ಗ್ಯಾಂಗ್ ವಾರ್ ನಡೆಯೋದಕ್ಕೆ ಒಂದು ಬೇಸ್ ಅಂದರೆ ಅಲ್ಲಿ ಇದ್ದವ್ರು ಯಾರ್ಯಾರು ಎಲ್ಲೆಲ್ಲಿ ಇದ್ದರು ಅನ್ನೋದು ಕ್ಲಾರಿಟಿ ಕೊಡ್ತೀನಿ. 51ರಲ್ಲಿ ಸೂರಿ, ಬಿ ಎನ್ ರವಿ, ಮೊಬೈಲ್ ರವಿ, ಮತ್ತು ನಾಗೇಂದ್ರ, ನಾಗೇಶ, ಮುರುಘ, ವಿಶ್ವ, ಹೀಗೆ ಮುಂತಾದ ಒಂದು ದೊಡ್ಡ ಗ್ಯಾಂಗು 51ರಲ್ಲಿರ್ತಾರೆ. ಇನ್ನೊಂದು ಬ್ಯಾರಕಲ್ಲಿ 55ರಲ್ಲಿ ಸುರೇಶ್ ಗೌಡ ಆ್ಯಂಡ್ ಜನಾರ್ದನ್ ಟೀಮ್, ಮೋರಿನಾಗ, ಚಾರ್ಲಿ ಮುಂತಾದವರು, ಯಶವಂತಪುರ ಟೀಮು ಅಲ್ಲಿರುತ್ತೆ. ಮತ್ತೊಂದು ಇಂಪಾರ್ಟೆಂಟ್ ಬ್ಯಾರಕ್ ಅಂದರೆ 44. ಇಲ್ಲಿ ಮಚ್ಚ, ಕೋತಿರಾಮ, ಶ್ರೀಕಂಠ, ಟಿ ಸಿ ರಾಜ, ಸುನಿಲ, ಒಂಟೇರು, ಇತ್ತು, ವೇಡಿ, ಇಟ್ಟು, ರವಿ, ಸುಮಾರು ಜನ ಎಲ್ಲ ಟೋಟ್ಲಿ ಒಟ್ಟಿಗೆ ಇರ್ತಾರೆ. ಸೊ ಮೂರು ಬ್ಯಾಚ್ ಇಲ್ಲಿ. ಇದರಲ್ಲಿ ಒಂದು ಬ್ಯಾಚು ಏನು ಯಶವಂತಪುರ ಅಂತ ಹೇಳೋದು ನಾನು ನಿಮಗೆ, ಮೋರಿನಾಗ, ಸೂರಿ ಎಲ್ಲ ಇವ್ರಿಗೆ ಸಪೋರ್ಟು, ತಮ್ಮ ಇನ್ನು ಟೀಮ್ಗೆ, ಮಚ್ಚ ಆ್ಯಂಡ್ ಇದು ಟೀಮ್ಗೆ ಸಪೋರ್ಟ್. ಸೊ ಹೀಗಿರಬೇಕಾದ್ರೆ ಅದೊಂದು ಗಟ್ಟಿ ನಡೆಯುತ್ತೆ. ಈ ಸ್ಟೋರಿ ಏನು ಓಡ್ತಾ ಇದೆಯೋ, ಇದಕ್ಕೆ ಮುಂಚೆನೆ ಅಂದರೆ ಅರುಣಂದು ಮರ್ಡ್ರಾದ್ಮೇಲೆ ಅರೆಸ್ಟಾಗಿ ಒಂದು
ವರ್ಷದಿಂದನೇ ಜೈಲಿಗೆ ಬಂದಿರ್ತಾನೆ ಯಾರೋ ಶ್ರೀಕಂಠ ಅರುಣನ್ ಕೇಸಲ್ಲಿ ಅಲ್ವಾ. ಸೊ ಜೈಲಿಗೆ ಬಂದಾಗ ಹೆಚ್ಚು ಪಳಗಿರ್ತಾನೆ, ಎಲ್ಲ ಆಫೀಸರ್ಗಳೆಲ್ಲ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತಾನೆ. ಆ ಸಂದರ್ಭದಲ್ಲಿ ಅಲ್ಲಿ ಶ್ರೀಕಂಠ ಆ್ಯಂಡ್ ಅದರ್ಸ್ ಸುಮಾರು ಜನ ಕೈದಿಗಳು ಅಥವಾ ಅಪರಾಧಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ವಿಚಾರಣಾಧೀನ ಕೈದಿಗಳು, ಪಕ್ಕಾ ವರ್ಡ್ ಯಾ, ವಿಚಾರಣಾಧೀನ ಕೈದಿಗಳು ಅಲ್ಲಿ ಒಂದು ಗಣೇಶನ ದೇವಸ್ಥಾನ ಕಟ್ಸೋದಕ್ಕೆ ಓಡಾಡ್ತಿರ್ತಾರೆ. ಆ ಒಂದು ಕಾರ್ಯ ನಡೀತಾ ಇರುತ್ತೆ. ಸೊ ಶ್ರೀಕಂಠ ಏನು ಮಾಡ್ತಾನೆ, ಒಬ್ಬರು ಎಡ್ವಾರ್ಡನ್ ಇರ್ತಾರೆ ರಜಾಕ್ ಅಂತ, ಅವರು ಒಂದು ಒಳ್ಳೆ ರೀತಿಯಲ್ಲಿ ರೌಡಿಗಳಿಗೆ ಹೆಲ್ಪ್ ಮಾಡ್ತಿರ್ತಾರೆ. ಅಂದರೆ ಈ ಮದ್ಯಪಾನ ಧೂಮಪಾನ ಇಂಥವು ಯಾವುದು ಅವರು ತಂದುಕೊಡ್ತಾ ಇರಲಿಲ್ಲ. ಸೋಪು, ಬಟ್ಟೆ, ಬಿಸ್ಕಟ್ಟು ಈ ಥರದ್ದು ಏನಾರು ಬೇಕಾದ್ರೆ ಸಹಾಯ ಮಾಡ್ತಿರ್ತಾರೆ. ಅದಕ್ಕೆ ಅನಧಿಕೃತವಾಗಿ ಜೈಲರ್ ಸಹ ಸನ್ಮತಿ ಸೂಚಿಸಿರ್ತಾರೆ, ಒಳ್ಳೆಯ ವಿಚಾರಗಳು ಮಾತ್ರ. ಅಂತಹ ಎಡ್ವಾರ್ಡನ್ ರಜಾಕ್ ಅವರು ಮೇಲ್ಗಡೆ ಇರ್ತಾರೆ, ಬಹುಶಃ 4-4 ಏನೋ ಇರ್ಬೋದೇನೋ ಟಾಪಲ್ಲಿ. ಅವ್ರನ್ನ ನೋಡೋಕ್ಕೆ ಸೀದ ಮೇಲಕ್ಕೆ ಹೋಗ್ತಾನೆ. ಯಾರು? ಶ್ರೀಕಂಠ. ಸೊ ಶ್ರೀಕಂಠ ಹೋಗಿ ಎಡ್ವಾರ್ಡನ್ ರಜಾಕ್ ಅವರು ಅವರಲ್ಲಿ ಲೆಕ್ಕ ತಗೋತಾ ಇರ್ತಾರೆ. ಅವ್ರ ಹತ್ರ, ಸರ್ ಅದೇ ಗಣೇಶಿಂದ ಚಿಪ್ಸ್ ಹೇಳಿದ್ವಲ್ಲ ಸರ್, ಒಂದು ಸ್ವಲ್ಪ ಇದನ್ನು ಸವಳಿ ಸರ್ ತರಿಸ್ಕೊಡಿ ಸರ್, ಅದು ತರಿಸಿದ್ರೆ ಕಳಿಸಿ ಸರ್, ಅದು ನಾವೇ ನಿಂತ್ಕೊಂಡು ಹಾಕಿಸ್ತೀವಿ, ಎಲ್ಲ ನೀಟಾಗಿ ಚೆನ್ನಾಗಿ ಮಾಡಿಸ್ತೀವಿ ಅಂತ ಮಾತುಕತೆ ಆಡ್ಕೊಂಡು ಶ್ರೀಕಂಠ ಹೋಗ್ಬೇಕಾರೇ ಶ್ರೀಕಂಠನ ಇವರು ಸೂರ್ಯನ್ ಟೀಮ್ ಅನ್ನೋದಕ್ಕಿಂತ ಸ್ಟಾರ್ಟಿಂಗ್ ಹಾಲಲ್ಲಿ ಮುರುಘಾ, ನಾಗೇಶ, ನಾಗೇಂದ್ರ ಒಂದು 3-4 ಜನ ಗುರಾಯಿಸ್ಕೊಂಡು ನೋಡಿರ್ತಾರೆ. ತಿರುಗಿ ವಾಪಸ್ ಬರಬೇಕಾದ್ರೆ 3-4 ಜನ ಇರೋರು, 7-8 ಜನ 10 ಜನ ಆಗೋಗಿರ್ತಾರೆ. ಯಾಕೆ ಈ ಮುರುಘಾ ಅಥವಾ ನಾಗೇಂದ್ರ, ನಾಗೇಶ ಯಾರು ಒಳಗೋಗಿ ಶ್ರೀಕಂಠ ಮೇಲೆ ತಗೊರು ಬತ್ತಾನೆ ಇವಾಗ ಕೆಳಕ್ಕೆ ಅಂತ ಎಲ್ಲ ಬಂದು ಕವರ್ ಆಗಿರ್ತಾರೆ. ಸೂರಿ, ಬಿ ಎನ್ ರವಿ, ಮೊಬೈಲ್ ರವಿ, ವಿಶ್ವ, ನಾಗೇಂದ್ರ, ನಾಗೇಶ, ಮುರುಘಾ, ಎಸ್ ಟಿ ಡಿ ಪರಮೇಶ್, ಈಗ ಸುಮಾರು ಜನ ಕವರ್ ಆಗಿರ್ತಾರೆ. ಇವರಿಷ್ಟು ಜನಕ್ಕೆ ಸೂರಿ ಮತ್ತು ಅಷ್ಟು ಜನಕ್ಕೆ ಒಂದೇ ಒಂದು ಶ್ರೀಕಂಠ ನೋಡಿದ ತಕ್ಷಣ ಅವ್ರ ಮನಸ್ಸು ಕೆಂಡಾಮಂಡಲವಾಗುತ್ತೆ. ಯಾಕಂದರೆ ಅವ್ರಿಗೆ ಸೂರಿಗೆ ತನ್ನ ಆಪ್ತ ಮಿತ್ರ ನೆನಪಾಗ್ತಾರೆ. ಅಂಡ್ ಈ ವಾಸ್ ಅರುಣ. ಯಾವ ಅರುಣನನ್ನು ಕೊಚ್ಚಿ ಕೊದ್ದಿದ್ನೋ ಶ್ರೀಕಂಠ, ಅವನ ಕಣ್ಣೆದುರುಗಡೆ ಬರ್ತಾನಲ್ಲ ಸೂರಿ ಆ್ಯಂಡ್ ಟೀಮ್, ಆವಾಗ ಅವನ್ನ ಕೆಂಡಾಮಂಡಲವಾಗಿ ನೋಡಿ ಅವನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಬಹುಶಃ ಅಲ್ಲಿ ಶ್ರೀಕಂಠ ಬಿಟ್ಟು ಬೇರೆ ಯಾರಾದರೂ ಇದ್ದಿದ್ರು ಅದು ಹೆಂಗೆ ಬಾರ್ಸಾಕ್ ಕೊಡೋರು ಗೊತ್ತಿಲ್ಲ. ಶ್ರೀಕಂಠ ಸ್ವಲ್ಪ ಟಫ್ ಗೈ, ಆ ಕಾಲಕ್ಕೆ 130-140 ಕೆ ಜಿ ನಾವು ಇರ್ತಕ್ಕಂಥ ಆಳು. ಶ್ರೀಕಂಠನ ಫೈಟ್ ಮಾಡ್ತಾನೆ, ತನ್ನ ಪ್ರತಿದಾಳಿ ಮಾಡ್ತಾನೆ, ದಾಳಿ ಪ್ರತಿದಾಳಿ ಎಲ್ಲ ನಡೆಯುತ್ತೆ. ಶ್ರೀಕಂಠ ಪ್ರತಿರೋಧ ಮಾಡ್ತಾನೆ, ಸಿಕ್ಕಾಪಟ್ಟೆ ಒದೆ ತಿನ್ಕೊಂಡೇನು ಬರ ಆ ಥರ ದೊಡ್ಡ ಇದು ತಿನ್ನಲ್ಲ. ಶ್ರೀಕಂಠ ಜೋರಾಗಿರ್ತಾನೆ, ಅವನು ಹೆವಿ ಮನುಷ್ಯ, ಅವಕ್ಕೆ ವೆಯ್ಟೇ 130 ಯಾರು 140 ಇರ್ತಾನೋ ಏನೋ ಗೊತ್ತಿಲ್ಲ. ಸರಿ, ಫೈಟ್ ಆಗುತ್ತೆ, ಎಲ್ಲ ಇದಾಗುತ್ತೆ. ಶ್ರೀಕಂಠ ಇದು ಮಾಡ್ಕೊಂಡು ಬಿಡಿಸ್ಕೊಂಡು ತಿರು ಬರ್ತಾನೆ ಕೆಳಗಡೆ. ಕೆಳಗೆ ಬಂದು ಮಚ್ಚಿನ ಮುಂದೆ ನಿಂತ್ಕೋತಾನೆ ಮಚ್ಚ. ಮಚ್ಚಿನ ಹತ್ರ ಯಾವುದೇ ಕಾರಣಕ್ಕೂ ಶ್ರೀಕಂಠ ಹೇಳೋಕ್ಕೆ ಹೋಗಲ್ಲ, ಹಿಂಗೆ ಮೇಲ್ಗಡೆ ಹೊಡೆದ್ರು ಅವರು ಅಂತ. ಏನೋ ಒಂದು ಆಗ್ಬೋದು, ಮತ್ತು ಇವ್ರನ್ನ ಹೋಗ್ಬೋದು, ಅಥವಾ ನೀನಾಕೆ ಅಲ್ಲಿ ಹೋಗಿದ್ದೆ ಅನ್ಬೋದು, ಅಥವಾ ರೀಸನ್ ಹೇಳ್ಬಿಡ್ತಾನೆ. ಹಿಂಗೆ ಗಲಾಟೆ ಆಗಿರೋದು ಹೇಳಲ್ಲ ಮಚ್ಚನಿಗೆ, ಹಿಂಗೆ ಚಿಪ್ಸ್ಗೆ ಹೋಗಿದೆ, ಹೌದಾ, ಏನಾಯಿತು, ಕೊಡ್ತಾರಂತ, ಕೊಡ್ತೀನಿ ನಡೀರಿ ಅಂತ ಹೇಳಿದ್ರು, ಬರ್ಬೋದು ಈಗ ಅಂತೇಳಿ ಹಿಂಗೆ ಮಾತಾಡ್ಕೊಂಡಿರ್ತಾರೆ. ಸಡನ್ನಾಗಿ ಅಲ್ಲಿಗೆ ಸೂಪರಿಂಟೆಂಡೆಂಟ್ ಆಫ್ ಜೈಲ್ ಜಯಸಿಂಹ ಅವರು ಬರ್ತಾರೆ. ಬಂದು ಏಕಾಏಕಿ ಶ್ರೀಕಂಠ ಮೇಲೆ ಕೂಗಾಡ್ತಾರೆ, ಏನು ಗಲಾಟೆ ಮಾಡಿದೆ ಅಂತಲ್ಲ ಅಂತ. ಇಲ್ಲ ಸರ್, ನಾನು ನನ್ನ ಪಾಡು ಬರ್ತಿದ್ದೆ, ಅವರು ಹೋಗ್ತಾ 3 ಜನ ಇದ್ದರು, ಬರ್ತಾ 7-8 ಜನ ಕವರ್ ಆಗಿದ್ದರು, ನಾನು ಹೊಡಿಲೇಬೇಕು ಅನ್ನೋ ಒಂದು ಇದು ಮಾಡ್ಕೊಂಡು ಹೊಡೆದಿದ್ದು. ನಾನೇನು ಮಾಡಲಿ ಸರ್, ನಾನು ವಾಪಸ್ ಹೊಡೆದೆ ಸರ್, ಸುಮ್ಮನೆ ಒದೆ ತಿನ್ಕೊಂಡು ಬರೋಕ್ಕಾಗುತ್ತಾ ಸರ್, ಹಂಗೆ ಹಿಂಗೆ ಅಂದ್ರೆ ಮಚ್ಚ ವಾಸ್ ಶಾಕ್. ಮಚ್ಚಂಗೆ ಶಾಕ್, ಸೈಲೆಂಟಾಗಿರ್ತ ಸೂಪರಿಂಟೆಂಡೆಂಟ್ ಹೋದ್ಮೇಲೆ ಶ್ರೀಕಂಠನ ಹಿಡ್ಕೊತಾನೆ, ಯಾಕೆ ನೀನು ಹೇಳಿಲ್ಲ ನೀನು ಹಿಂಗೆ ಹೊಡೆದ್ರು ಅಂತ. ಒಂದು ಮಾತು ಹೇಳೋಕ್ಕೇನಾಗಿತ್ತು, ಅಷ್ಟೊಂದಿದೆ ಅವರು, ಇನ್ನೂ ಮರಿತಾರ ನಮ್ಮ ಬಾಸ್ ತಮ್ಮಯ್ಯನ ತೆಗೆದಿದ್ದಲ್ದೆ ಇನ್ನೂ ಅಷ್ಟೊಂದು ಮರಿತಾರೋ ಅವರು, ನೀನು ಯಾಕೆ ಸುಮ್ಮಿದ್ದೆ, ನೀನು ಯಾಕೆ ನಮ್ಗೆ ಹೇಳಲಿಲ್ಲ, ನಾವು ನುಗ್ಬೋದಾಗಿತ್ತು ಅಂತ. ಇಲ್ಲ ಹೇಳಿ ಸುಮ್ಮನೆ ಗಡಿಬಿಡಿ ಗಲಾಟೆಗಳು ಬೇಡ ಅಂದ್ಕೊಟ್ಟು ಸುಮ್ಮಿದ್ದೆ ಅಂತ. ನಾವಾಗ ಮಚ್ಚ ಯೋಚನೆ ಮಾಡ್ತಿದ್ದೆ ಬಿಡಬಾರ್ದು ಇವ್ರನ್ನ ಅಂತ. ಈ ಘಟನೆ ನಡೆದು ಜಸ್ಟ್
ಇನ್ಸ್ಪಿಡೆಂಟ್ ಎಲ್ಲ ಬೈದೋಗಿರ್ತಾರೆ, ಇನ್ಮೇಲೆ ನೀವು ಅಲ್ಲೂ ಹೋಗಿಲ್ಲ ಅವ್ರು ಇಲ್ಲಿ ಬರೋಂಗಿಲ್ಲ, ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೋ ಅಲ್ಲೇ ಇರಬೇಕು, ಈ ಬ್ಯಾರಕ್ನವ್ರು ಅಲ್ಲಿಗೆ ಹೋಗಂಗಿಲ್ಲ, ಅಲ್ಲಿಂದ ಅವ್ರು ಇಲ್ಲಿಗೆ ಬರೋಂಗಿಲ್ಲ, ಇವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ ನೀವು, ಹೇಳೋ ತನಕ ಹೇಳ್ತೀನಿ, ಆಮೇಲೆ ಸೀರಿಯಸ್ ಆಗಬೇಕಾಗುತ್ತೆ ಅಂತೇಳಿ ಚೆನ್ನಾಗಿ ವಾರ್ನ್ ಮಾಡಿ ಹೋಗಿರ್ತಾರೆ, ಎಲ್ಲ ಸೈಲೆಂಟ್ ಆಗಿರ್ತಾರೆ. ಜಸ್ಟ್ ಮಾರನೇ ದಿವಸ ಯಾರು ಇನ್ನೊಂದು ಬ್ಯಾರಕಲ್ಲಿ ಇರ್ತಾರೆ ಯಶವಂತಪುರ ಟೀಮು, ಅವರಲ್ಲಿ ಚಾರ್ಲಿ ಅನ್ನೋನಿಗೆ ಸೇಮ್ ಅದೇ ಸೂರ್ಯನ್ ಟೀಮು ಹೊಡೆದ್ಬಿಡ್ತಾರೆ. ಅಲ್ಲಲ್ಲಿ ಏನೇನಾಗಿರುತ್ತೋ, ಜೊತೆಗೆ ಅದ್ರಲ್ಲಿ ಮೇನ್ ರೀಸನ್ ಏನು, ಒನ್ ಆಫ್ ದಿ ರೀಸನ್ ಅಂದರೆ ಅವ್ರು ಬಂದು ಇಲ್ಲಿ ಮೆಸೇಜ್ ಕೊಡ್ತಾರೆ ತಮ್ಮಯ್ಯನ ಟೀಮ್ಗೆ, ಗೋವಿಂದನ್ ಟೀಮ್ ಬಗ್ಗೆ ತಮ್ಮಯ್ಯನ ಟೀಮ್ಗೆ ಮೆಸೇಜ್ ರವಾನೆ ಮಾಡ್ತಾ ಇದ್ದಾನೆ ಇವನು ಅನ್ನೋ ಇದಕ್ಕೆ ಹೊಡೆದಾಕ್ಬಿಡ್ತಾರೆ. ಅವನಿಗೆ ಬರೀ ರಕ್ತ ಎಲ್ಲ ಬಂದು ಕಣ್ಣೆಲ್ಲ ಊದ್ಕೊಂಡು ಸುಮಾರು ಜಾಸ್ತಿ ಏಟೆ ಆಗಿರುತ್ತೆ. ಈ ಇದರಲ್ಲಿ ಗೊತ್ತಾಗುತ್ತೆ ಇಲ್ಲಿ ಇವ್ರಿಗೆ ಯಾರಿಗೆ ಕೆಳಗಡೆ ಬರ್ತಾನೆ ಹುಡುಗ ಅವನ್ನ ಹಾಸ್ಪಿಟಲ್ ಸೇರಿಸ್ತಾರೆ, ಎಲ್ಲ ಗೊತ್ತಾಗ ಜೈಲಿಗೆ ಪ್ರಚಾರ ಆಗುತ್ತೆ ಹಿಂಗೆ ಗಲಾಟೆ ಆಗಿದೆ ಅಂತ. ಸೊ ಈಗ ಕೆಂಡಾಮಂಡಲ ಆಗ್ತಾನೆ, ಯಾರು ಮಚ್ಚ. ಮಚ್ಚ ಶ್ರೀಕಂಠ ಎಲ್ಲರೂ ಸಿಟ್ಟಿಗೆದ್ದು ಬಿಡ್ತಾರೆ. ಅಷ್ಟೇ ಅಲ್ಲ, ಇವರೇನು ಒಂದು ಟೀಮ್ ಇರ್ತಾರೆ, ಮಚ್ಚ ಶ್ರೀಕಂಠ ಕೋತಿರಾಮ ಟಿ ಸಿ ರಾಜ ಮೋಸ್ಟ್ ಪೆದ್ದುಗೊಂಡನು ಇರ್ತಾನೆ ಅನಿಸುತ್ತೆ. ದೊಡ್ಡ ಟೀಮ್ ಅವಾಗ ಜೈಲಲ್ಲಿ ಇದ್ದಿದ್ದು ತಮ್ಮಯ್ಯನ ಟೀಮು. ಬೆಟ್ಟ ಮುಂಚೆನೇ ಶ್ರೀಕಂಠನ ಜೊತೆ ಹೋಗಿದ್ದವನು. ಈ ತಿಮ್ಮೇನಹಳ್ಳಿ ಕಾಮಾಕ್ಷಿಪಾಳ್ಯ ಟೀಮ್ ಜೊತೆಗೆ ಆ ಕಡೆ ಜೊತೆಗೇ ಸರೆಂಡ್ಸ್ ಇಲ್ಲ ಒಂಟೇರು ಹೋಯ್ತು ವೇಡಿ ಇಟ್ಟು ರವಿ ಇವ್ರದ್ದು ಎಲ್ಲ ಟೋಟಲ್ ಸುಮಾರು ಜನ ಇರ್ತಾರೆ, ಮೇನ್ ಹೆಸರುಗಳಿದ್ದೀನಿ ಮುಂತಾದವರು ಎಲ್ಲ ಟೋಟಲಿ ಸೇರಿಕೊಂಡು ಸೂರಿ ಆ್ಯಂಡ್ ಟೀಮ್ ಇದ್ದಂಥ ಇದಕ್ಕೆ ನುಗ್ಗುತ್ತಾರೆ. ಬಾಕ್ಲು ಹಾಕಿರುತ್ತೆ, ಆ ಬಾಕ್ಲು ಹಂಗೆ ಬಡಿದು ಬೀಳಿಸ್ತಾರೆ, ಕಲ್ಲುಗಳು ತೊಗೊಂಡು ಹೊಡಿತಾರೆ, ದೊಡ್ಡ ಗಲಾಟೆ ಆಗುತ್ತೆ. ಇಷ್ಟೊಂದು ಮುಂಚೆನೇ ಪೊಲೀಸವ್ರು ಬಂದು ತಡೆಯೋಕ್ಕೆ ಬರ್ತಾರೆ, ಅದರಲ್ಲಿ ಒಬ್ಬ ಪೊಲೀಸವ್ರಿಗೆ ಹಿಂಗೆ ನುಗ್ಗಲು ಹಿಂಗಾಗಿ ಅವ್ರಿಗೆ ಬಿದ್ದು ಹೋಗ್ತಾರೆ. ಯಾವಾಗ ಪೊಲೀಸವರು ಬಿದ್ದರೋ ಅಲ್ಲಿಂದ ಇದು ಶುರು ಆಗುತ್ತೆ, ಇಡೀ ಜೈಲಲ್ಲಿ ದೊಡ್ಡದಾಗಿ ಸೈರನ್ ಹಾಕ್ತಾರೆ. ಮತ್ತು ಆಚೆಯಿಂದ ಗಾಡಿಗಳನ್ನ ಹೆಚ್ಚುವರಿ CRPF ಪೊಲೀಸವರೇ ತರಿಸ್ಕೋತಾರೆ, ಫುಲ್ಲು ಸೈರನ್ ಕೂಗುತ್ತೆ, ವೈರಸ್ ಮೆಸೇಜ್ಗಳು, ಒಂದು ಜೈಲಲ್ಲೇ ಒಂದು ಭೀಕರ ವಾತಾವರಣ ಉಂಟಾಗುತ್ತೆ. ಸೊ ಭೀಕರ ಗಲಾಟೆ ಆಗ್ತಾ ಇರುತ್ತೆ. ಏನು ಇವರು ವಿಚಾರಣಾಧೀನ ಕೈದಿಗಳಿದ್ದಾರೆ ಟೋಟಲಿ, ಅವ್ರಕ್ಕಿನ್ನ ಡಬ್ಬಲ್ ತ್ರಿಬಲ್ ಪೊಲೀಸವ್ರು ಬರ್ತಾರೆ, ಸರಿಯಾಗಿ ಬರೆಸ್ತಾರೆ ಇಡೀ ಅವರು ಎಷ್ಟು ಬ್ಯಾರಕ್ಗಳು ಇರ್ತದೆ ಈ ಗ್ಯಾಂಗ್ ವಾರ್ಗೆ ಸಂಬಂಧಪಟ್ಟಿದ್ದು. ಎಲ್ಲ ಬ್ಯಾರಕ್ಗಳಿಗೆ ಹೋಗಿ ಲಟ್ಟ ತೊಗೊಂಡು ಸರಿಯಾಗಿ ಲಾಠಿ ಚಾರ್ಜ್, ಸಿವಿಯರ್ ಲಾಠಿ ಚಾರ್ಜ್ ಯಾವ ಮಟ್ಟಕ್ಕೆ ಅಂದರೆ ಕೈಗಳನ್ನ ಹಂಗೆ ಅಡ್ಡ ಹಾಕೋಕ್ಕಾಗದೆ ಚೆಂಬು ತಟ್ಟೆಗಳನ್ನ ಕೊಟ್ಟು ಆ ಚೆಂಬು ತಟ್ಟೆಗಳೇ ನಕ್ಕಾಗ್ಬಿಡೋದು ಅಂದ್ಕೊಂಡಂಗೆ ಆಗ್ಬಿಟ್ಟಿರೋದು. ಆ ರೇಂಜ್ಗೆ ದೊಡ್ಡ ಲಾಠಿ ಚಾರ್ಜ್ ನಡೆಯುತ್ತೆ ಪರಪ್ಪನ ಅಗ್ರಹಾರದಲ್ಲಿ. ಬಹುಶಃ ಈ ರೇಂಜ್ ಗ್ಯಾಂಗ್ ವಾರು ಫಸ್ಟ್ ಟೈಮ್ ಇನ್ ಜೈಲ್ ಅನ್ಕೋತೀನಿ. ಜೈಲಲ್ಲಿ ಅಂಥ ಒಂದು ಭೀಕರ ಗ್ಯಾಂಗ್ ವಾರ್ ನಡೆಯುತ್ತೆ, ಲಾಠಿ ಚಾರ್ಜ್ ಆಗುತ್ತೆ, ಎಲ್ಲ ಇದು ಮಾಡಿ ಆವಾಗ ಪೊಲೀಸರು ಒಂದು ಡಿಸಿಷನ್ಗೆ ಬರ್ತಾರೆ. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಬಂದಿಖಾನೆ ಇಲಾಖೆ ಅಧಿಕಾರಿಗಳು ಮುಖ್ಯ ಅಧಿಕಾರಿಗಳು ಎಲ್ಲ ಸೇರೊಂದು ನಿರ್ಧಾರಕ್ಕೆ ಬರ್ತಾರೆ. ಏನಂತ, ಇನ್ನು ಇವ್ರನ್ನಲ್ಲಿ ಇಟ್ಕೊಂಡ್ರೆ ಆಗಲ್ಲ, ಎಷ್ಟೋ ಸಲ ಹೇಳಿದ್ದೀವಿ ಆದರೂ ಇವರು ಸುಧಾರಿಸಿಲ್ಲ, ಈ ತಮ್ಮಯ್ಯ ಗೋವಿಂದನ ಗ್ಯಾಂಗ್ ವಾರು ನಿಲ್ಲಲ್ಲ, ಇಲ್ಲಿ ಇಬ್ಬರು ಒಂದೇ ಕಡೆ ಇದ್ದರೆ ಇದು ನಿರಂತರ ಮುಂದುವರಿಯುತ್ತೆ, ಬೇಡ ಇಬ್ಬರನ್ನೂ ಕಳಿಸ್ಬಿಡೋಣ ಬೇರೆ ಬೇರೆ ಕಡೆ ಅನ್ನೋ ಒಂದು ಡಿಸಿಷನ್ಗೆ ಬರ್ತಾರೆ. ಸೊ ಒಂದು ಡಿಸಿಷನ್ಗೆ ಬರ್ತಾರೆ, ಮಚ್ಚ ಶ್ರೀಕಂಠ ಮೌರಿನಾಗ ಚಾರ್ಲಿ ಇನ್ನು ಕೆಲವರು ಇವ್ರನ್ನೆಲ್ಲ ಬೆಳಗಾಂ ಜೈಲಿಗೆ ಶಿಫ್ಟ್ ಮಾಡಬೇಕು. ಇದರಲ್ಲಿ ಚಾರ್ಲಿನ ಲಾಸ್ಟ್ ಪಾಯಿಂಟಲ್ಲಿ ಬಿಟ್ಬಿಡ್ತಾರೆ, ಯಾಕೆ ನಾವು ಏಟ್ ಬಿದ್ದಿರುತ್ತೆ. ಇವ್ರನ್ನ ಬೆಳಗಾಂ ಜೈಲಿಗೆ, ಆ ಕಡೆ ಆಪೋಸಿಟ್ ಟೀಮ್ ಸೂರ್ಯ ಆ್ಯಂಡ್ ಗ್ಯಾಂಗ್ನ ಬಳ್ಳಾರಿಗೆ ಶಿಫ್ಟ್ ಮಾಡಬೇಕು. ಬಳ್ಳಾರಿಲಿ ಯಾರಿರ್ತಾರೆ ಮುಂಚಿತವಾಗಿ ಹೋಗಲ್ಲಿ, ಮುಂಚಿತವಾಗಿದ್ದರೆ ಸ್ಟಾರ್ಟಿಂಗ್ ತಮ್ಮಯ್ಯನ ಕೊಲೆಗೂ ಮುಂಚೆನೇ ಬಳ್ಳಾರಿ ಜೈಲಲ್ಲಿ ಯಾರು ಸೆಟ್ಲ್ ಆಗಿರ್ತಾರೆ, ಗೋವಿಂದ. ನೋಡಿ
ಹೆಂಗೆ ಜೈಲಲ್ಲಿ ಅರೇಂಜ್ ಮಾಡ್ತಾರೆ ಅಂದರೆ, ಈ ಸೂರ್ಯನ್ ಟೀಮು ಬಳ್ಳಾರಿಗೆ ಹೋಗ್ತಾ ಇರೋ ವಿಚಾರ ಅಥವಾ ಅವ್ರ ಗಾಡಿ ಓಡ್ತಾ ಇದ್ದೀನೋ ವಿಚಾರ ಇವ್ರಿಗೆ ಗೊತ್ತಿಲ್ಲ. ಯಾರಿಗೆ? ಮಚ್ಚಾನ್ ಟೀಮ್ಗೆ, ಬೆಳಗಾಂಗೆ ಹೋಗೋ ಟೀಮ್ಗೆ. ಅಥವಾ ಇವ್ರು ಬೆಳಗಾಂಗೆ ಹೋಗ್ತಾಯಿದ್ದಾರೆ ಅನ್ನೋದು ಇವ್ರಿಗೆ ಗೊತ್ತಿರಬಾರ್ದು. ಹೀಗೆ ಅರೇಂಜ್ ಮಾಡ್ತಾರೆ. ಫಸ್ಟು ಬಳ್ಳಾರಿಗೆ ಗಾಡಿ ಮೂವ್ ಆಗಿಬಿಡುತ್ತೆ, ಅರಪಾಡ್ಗೆ ಅದು ಹೋಗಿರುತ್ತೆ. ಯಾವ ಕಾರಣಕ್ಕೂ ಇವ್ರಿಗೆ ಗೊತ್ತೇ ಇರೋಲ್ಲ ಹಿಂಗೆ ಆ ಟೀಮ್ನ ಮೂವ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗಬಾರ್ದು, ಹಂಗೆ ಅರೇಂಜ್ ಮಾಡಿರ್ತಾರೆ. ಸೊ ಸೂರ್ಯನ್ ಟೀಮ್ ಬಳ್ಳಾರಿಗೆ ಮೂವ್ ಆಗುತ್ತೆ, ಸ್ಕಾಟ್ಸ್ ವ್ಯಾನು ಮೂವ್ ಆಗುತ್ತೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಮಚ್ಚ, ಶ್ರೀಕಂಠ, ಮೋರಿನಾಗ ಆ್ಯಂಡ್ ಅದರ್ಸ್ ಬೆಳಗಾಂಗೆ ಕಮಾನ್ ಎತ್ತಾರೆ. ಸೊ ಒಂದು ಬ್ಯಾಚು ಬಳ್ಳಾರಿಗೆ, ಇನ್ನೊಂದು ಬ್ಯಾಚು ಬೆಳಗಾಂಗೆ. ಅಷ್ಟೆಲ್ಲ ಗಲಾಟೆ ಆದರೂ ಆ ಕೋಪದಲ್ಲೇ ಕುದೀತಾ ಇಬ್ಬರು ದೂರ ದೂರ ಮಾಡ್ತಾರೆ. ಯಾಕಂದ್ರೆ ಗೊತ್ತಾಗ್ಬಿಡುತ್ತೆ ಪೊಲೀಸ್ ಇಲಾಖೆ, ಈಗ ಎರಡು ಗ್ಯಾಂಗ್ನ ಒಂದು ಕಡೆ ಇಟ್ಟರೆ ಇಬ್ಬರು ಆ ಕಡೆ ಎಲ್ಲ ಈ ಕಡೆ ಒಂದು ತಲೆ ಉರುಳುತ್ತೆ. ಇವ್ರು ಸುಮ್ಮನೆ ಇರೋರಲ್ಲ, ಇವ್ರದ್ದು ದ್ವೇಷ ಅಂದರೆ ಆ ಮಟ್ಟದ ದ್ವೇಷ ಅಂಥೇಳಿ ಶಿಫ್ಟ್ ಮಾಡ್ತಾರೆ. ಸೊ ಎಸ್ಕಾಟ್ಸ್ ವ್ಯಾನು, ಪರಪ್ಪನಗರ ಎರಡು ಎಸ್ಕಾಟ್ಸ್ ವ್ಯಾನು ಪ್ರತ್ಯೇಕವಾಗಿ ಬೇರೆ ಬೇರೆಯಾಗಿ, ಸ್ವಲ್ಪ ಸಮಯ ಡಿಫ್ರೆನ್ಸು, ಒಂದು ಬಳ್ಳಾರಿಗೆ ಇನ್ನೊಂದು ಬೆಳಗಾಂಗೆ ಹೋಗ್ತಾ ಇರುತ್ತೆ. ಸೊ ಮುಂದೆ ಮುಂಚಿತವಾಗಿ ಬಳ್ಳಾರಿಗೆ ಹೋಗೋ ಗಾಡಿ ಹೋಗಿರುತ್ತಲ್ವ ಎಸ್ಕಾಟ್ಸ್ ಸೂರ್ಯನ್ ಗ್ಯಾಂಗ್ದು, ಅವರು ಸೀದಾ ಹೋಗಿ ತುಮಕೂರಿಂದ ನಿಟ್ಟೂರು ಮುಂದಕ್ಕೆ ಹಂಸಂದ್ರ ಒಳಕ್ಕೆ ಡೈಮಂಡ್ ಸಿಮೆಂಟ್ ಫ್ಯಾಕ್ಟ್ರಿ ಇದೆಯಲ್ಲ ಅಲ್ಲಿ, ಬಹುಶಃ ಅಲ್ಲಿ ಅದು ಮೋಸ್ಟ್ಲಿ ಕೊಂಡ್ಲಿ ಕ್ರಾಸ್ ಅಂತಲೇ ಅಂತಾರೆ, ಅಲ್ಲಿ ಧಾಬಾದಲ್ಲಿ ನಿಲ್ಲಿಸಿ ಊಟ ಮಾಡ್ತಾ ಇರ್ತಾರೆ. ಯಾವುದು ಸೂರಿ ಗ್ಯಾಂಗ್ ಎಸ್ಕಾಟ್ಸ್ ಮ್ಯಾನ್ ನಿಂತಿರುತ್ತೆ ಧಾಬಾಲಿ ಕೂತು ಎಲ್ಲ ಊಟಕ್ಕೆ ಅಂತ ಊಟ ಮಾಡ್ತಿರ್ತಾರೆ ಅಥವಾ ಇನ್ನೇನು ರೆಡಿ ಆಗ್ತಿರ್ತಾರೆ. ಸೂರ್ಯನ್ ಟೀಮ್ ಹೆಂಗಿರುತ್ತೆ ಕೋಯಿನ್ಸಿಡೆನ್ಸು ಅಂದರೆ, ಅದೇ ಧಾಬಾ ಹತ್ರ ಸ್ವಲ್ಪ ಸಮಯದ ಅಂತರದಲ್ಲಿ ಇವ್ರ ಗಾಡಿನೂ ಬಂದುಬಿಡುತ್ತೆ. ಯಾವುದು? ಮಚ್ಚಾನ್ ಟೀಮ್ ಇರೋ ಗಾಡಿನೂ ಬಂದುಬಿಡುತ್ತೆ, ಅದು ಎಸ್ಕಾಟ್ಸ್ ಗಾಡಿ ಅದೇ ಧಾಬಾ ಹತ್ರನೇ ಬಂದುಬಿಡುತ್ತೆ. ಎಂಥ ಸೀನ್ ಆಗ್ಬೋದು. ನೋಡಿ ಏನು ಇವರಿಬ್ಬರು ಏನು ಎದುರ ಬದುರ ಆಗಬಾರ್ದು, ಒಂದು ಜಾಗದಲ್ಲಿ ಇರಬಾರ್ದು ಅಂತ ಅಷ್ಟೆಲ್ಲ ಇದು ಮಾಡಿ ಕಠಿಣ ಕ್ರಮ ಕೈಗೊಂಡು ಇಬ್ಬರನ್ನೂ ಬೇರೆ ಬೇರೆ ಜಿಲ್ಲಾ ಜೈಲುಗಳಿಗೆ ರವಾನಿಸಿದ್ರು, ಇಬ್ಬರು ಒಂದೇ ಕಡೆ ಬರೋ ಸಿಚುಯೇಷನ್ ಬಂದುಬಿಡುತ್ತು. ಇಲ್ಲಿ ಏನೋ ಒಂದು ಪ್ರಾಬ್ಲಮ್ ಅಂದರೆ, ಎಸ್ಕಾಟ್ಸ್ ಪೊಲೀಸರಿಗೆ ಇವೆಲ್ಲ ಗೊತ್ತಿರಲ್ಲ, ಇದು ಗ್ಯಾಂಗ್ ವಾರು, ಇದು ಇವ್ರ ಗ್ಯಾಂಗು, ಅದು ಅವ್ರ ಗ್ಯಾಂಗು, ಹೊಡೆದಾಡ್ತಾರೆ ಬಳದಾಡ್ತಾರೆ, ಯಾವ ನಾಲೆಜು ಇರಲ್ಲ ಅವರು. ಅಲ್ಲಿ ಬಳ್ಳಾರಿಗೆ ಹೋಗಿದ್ದ ಗಾಡಿ ನಿಂತಿರುತ್ತೆ ಧಾಬಾ ಮುಂದೆ, ಎಲ್ಲ ಊಟ ಮಾಡ್ತಿರ್ತಾರೆ, ಈ ಗಾಡಿ ಬರುತ್ತೆ ಬೆಳಗಾವಿದು ಮಚ್ಚಾನ್ ಗ್ಯಾಂಗ್ದು, ಅಲ್ಲಿ ಸೂರ್ಯನ್ ಗ್ಯಾಂಗ್ ಊಟ ಮಾಡ್ತಾ ಇದ್ದಾರೆ, ಇಲ್ಲಿ ಇವ ಗ್ಯಾಂಗ್ ಬರುತ್ತೆ, ಎಸ್ಕಾಟ್ಸ್ ಪರ್ಸ್ ನಿಲ್ಸಿ ನಿಲ್ಸಿ ನೀವು ಊಟ ಮಾಡಿ ಅನ್ನೋ ಥರ ಕೈ ಹಿಂಗೆ ಇದು ಮಾಡಿ ವಿಶ್ ಮಾಡ್ತಾರೆ. ಈ ಇಲ್ಲಿರೋ ಎಸ್ಕಾಟ್ಸ್ಗೆ, ಬೆಳಗಾಂ ಗಾಡೀಲಿರೋ ಎಸ್ಕಾಟ್ಸ್ಗೆ ಹೋಗಿ ಗಾಡಿ ನಿಲ್ಲಿಸ್ತಾರೆ. ಗಾಡಿ ನಿಲ್ಲಿಸಿದ್ದೇ ಕ್ಷಣ ಮಚ್ಚ, ಶ್ರೀಕಂಠ, ಮೋರಿದಾಗ ಮುತ್ತೋದವರೆಲ್ಲ ಇಳಿದು ದಬ್ಬಾರ್ದಬಿಲ್ಲ ಅಲ್ಲೇ ಮುಗಿಬಿದ್ದಾರೆ. ಯಾರ ಮೇಲೆ? ಸೂರ್ಯನ್ ಗ್ಯಾಂಗ್ ಮೇಲೆ. ಮತ್ತು ಅಲ್ಲೂ ಘರ್ಷಣೆ, ಅಲ್ಲೂ ಗ್ಯಾಂಗ್ ವಾರ್. ಹೆಂಗೋ ಎಸ್ಕಾಟ್ಸ್ ಅವರು ಗಂಡು ಗಿಂದು ಎಲ್ಲ ಇರುತ್ತೆ, ಎಲ್ಲರಿಗೂ ಎದುರಿಸಿ ಪದರಿಸಿ ಪದರಿಸಿ ಅವ್ರನ್ನ ಆ ಗಾಡಿಗೆ ಇವ್ರನ್ನ ಈ ಗಾಡಿಗೆ ತುಂಬ ಅಷ್ಟು ದೊಡ್ಡ ಹರಸಾಹಸ ಆಗುತ್ತೆ. ಧಾಬಾದಲ್ಲಿ ಶುರು ಎಲ್ಲ ಮಂಚುಗಳೆಲ್ಲ ಹೊಡೆದು ಇನ್ನೊಂದು ಅದು ಇದು ಆಗ ಅಲ್ಲೂ ಗಲಾಟೆ, ಅಲ್ಲೂ ಗ್ಯಾಂಗ್ ವಾರ್. ಜೈಲಲ್ಲೂ ಗ್ಯಾಂಗ್ ವಾರ್, ಬೈಲಲ್ಲೂ ಗ್ಯಾಂಗ್ ವಾರ್, ಕೋರ್ಟ್ ಹತ್ರನೂ ಗ್ಯಾಂಗ್ ವಾರ್, ಎಲ್ಲಂದ್ರಲ್ಲಿ ಗ್ಯಾಂಗ್ ವಾರ್, ಗ್ಯಾಂಗ್ ವಾರ್, ಗ್ಯಾಂಗ್ ವಾರ್. ಬಹುಶಃ ಗೋವಿಂದ ಮತ್ತು ತಮ್ಮಯ್ಯನ ನಡುವಿನ ಗ್ಯಾಂಗ್ ವಾರ್ನ ಪೀಕು ಬಹುಶಃ ನೀವು ಯಾವ ಭೂಗತ ಜಗತ್ತಿನ ಕಥೆಗಳಲ್ಲೂ ಪ್ರಕರಣಗಳಲ್ಲೂ ಕಂಡಿರೋಕ್ಕೆ ಸಾಧ್ಯ ಇಲ್ಲ. ಓಕೆ, ಆಯ್ತು, ಹೆಂಗೋ ಸಹ ಇದು ಮಾಡಿ ಹೆಂಗೋ ಎಸ್ಕಾಟ್ಸು ಪೊಲೀಸರು ಇರ್ತಾರೆ, ಆಮ್ಸ್ ಎಲ್ಲ ಇರುತ್ತೆ, ಸೂರಿ ಆ್ಯಂಡ್ ಗ್ಯಾಂಗ್ನ ಬಳ್ಳಾರಿಗೆ ಇವ್ರನ್ನ ಬೆಳಗಾಂಗೆ ಶಿಫ್ಟ್ ಮಾಡ್ತಾರೆ. ಓಕೆ, ಇಷ್ಟೊತ್ತಿಗಾಗಲೇ ಕತೆ ನೋಡಿ, 1992 ಇಲ್ಲ 1993 ಆರಂಭವಾಗಿರೋ ಈ ಒಂದು ಕತೆ ಎಲ್ಲಿ ತಿಮ್ಮೇನಹಳ್ಳಿಯಿಂದ ಶುರು ಆಗುತ್ತೆ. ಸ್ವಂತ ಮಾವ ಬಾಮ ಇದ್ದರು ಯಾರು, ಗೋವಿಂದ ಅಂಟಮ್ಮಯ್ಯ, ಅಲ್ಲಿಂದ ಶುರು ಆಗಿದ್ದ ಕತೆ. ಈಗ ಎಲ್ಲಿಗೆ ಬಂದಿರೋದು 2002 ಇಲ್ಲ 2003 ಸ್ಟಾರ್ಟಿಂಗ್ ಇಲ್ಲಿಗೆ ಬಂದು ನಿಂತಿದೆ. ಏನೇನೆಲ್ಲ ಆಗೋಯ್ತು ನೋಡಿ. ಮಚ್ಚ
ಟೋಟಲಿ ಬಯಲ್ರವಿ ಕೇಸ್ ಮುಗಿಯೋ ತನಕ ಬೇಲ್ ತೊಗೊಳ್ಳಲ್ಲ. ಇಲ್ಲಿ ಬೆಳಗಾಂ ಜಿಲ್ಲೆ ಬೇಲ್ ತೊಗೊಳ್ಳೋದಿಲ್ಲ, ಎಲ್ಲ ಟೋಟಲಿ ಎಲ್ಲ ಮುಗಿಸ್ಕೊಂಡು ಇದು ಬಯಲ್ರವಿ ಕಂಪ್ಲೀಟ್ ಆ ಪ್ರಕರಣ ಮುಗಿಸ್ಕೊಂಡು ಮಚ್ಚ ಬಿಡುಗಡೆ ಆಗ್ತಾನೆ. ಮಚ್ಚ ಬಿಡುಗಡೆ ಆಗ್ತಾನೆ. ಮುಂದೆ 2005 ಮಚ್ಚನ ಭೀಕರ ಕೊಲೆಯಾಗುತ್ತೆ. ಇದೇ ಬೆಂಗಳೂರಿನ ನ್ಯಾಯಾಧೀಶರ ಬಡಾವಣೆ ಜುಡಿಷಿಯಲ್ ಲೇಔಟಲ್ಲಿ ಮಚ್ಚನ ಭೀಕರ ಕೊಲೆಯಾಗುತ್ತೆ. ನಾನು ಇಲ್ಲಿಂದ ಈ ತಿಮ್ಮೇನಹಳ್ಳಿದು ಸ್ಟೋರಿ ಬಿಟ್ಟು ಮಚ್ಚ ಯಾಕೆ ಕೊಲೆ ಆದ, ಯಾರು ಕೊಂದರು, ಕೊಲೆ ಮಾಡುವಂಥದ್ದು ಏನಾಗಿತ್ತು, ಎಷ್ಟು ಜನ ಹೋದರು, ಏನು ಕತ್ತೆ, ಅದ್ರ ಹಿಂದಿನ ರಾಜಕಾರಣ ಏನು, ಗುಂಡಾಗಿರಿ ಏನು, ಯಾರ್ಯಾರು ಕಿಲಾಡಿಗಳು, ಯಾರ್ಯಾರು ಅನಾಡಿಗಳು, ಯಾರ್ಯಾರು ಇದು ಮತ್ತೊಂದು ಮಗದೊಂದು ಎಲ್ಲ ವಿಷಯ ತೊಗೊಂಡು ಹೋದರೆ ಅದು ಸಪ್ರೇಟ್ ಟ್ರ್ಯಾಕ್ಗೆ ಕರ್ಕೊಂಡು ಹೋಗ್ಬಿಡುತ್ತೆ. ನಾವಿರೋದೀಗ ತಿಮ್ಮೇನಹಳ್ಳಿ ಟ್ರ್ಯಾಕಲ್ಲಿ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸುಮಾರು ಜನ ಪಾಪ ಮಚ್ಚಿನ ಸ್ಟೋರಿ ಹಾಕಿ ಹಾಕಿ ಅಂತ ಕೇಳ್ತಾನೆ ಇದ್ದಾರೆ. ಆದರೂ ಈಗೇನಾದರೂ ನಾನು ಇರೋ ಟ್ರ್ಯಾಕು ತಿಮ್ಮೇನಹಳ್ಳಿ ರಕ್ತ ಚರಿತ್ರೆ ಟ್ರ್ಯಾಕಿಂದ ಮಚ್ಚಿನ ಕೊಲೆ ಯಾಕಾಯಿತು ಅಂತ ಕಟ್ಟೋಡಿದ್ರೆ ಬೇರೆ ಟ್ರ್ಯಾಕ್ ಆಗಿಬಿಡುತ್ತೆ. ಇಟ್ಸ್ ಕಂಪ್ಲೀಟ್ಲಿ ಸಪ್ರೇಟ್ ಗ್ಯಾಂಗ್ ವಾರ್ ಕಾಮಾಕ್ಷಿ ಪಾಳಿದ್ದು ಮಚ್ಚಿನ ಕೊಲೆ ಗಂಟ ಹೋಗಿದ್ದು. ಇಲ್ಲಿಂದ ಆಚೆಗೆ 2002-03 ಆಚೆಗೆ ಕಾಮಾಕ್ಷಿ ಪಾಳ್ಯದಲ್ಲಿ ಭೀಕರ ಇದು ಶುರುವಾಗುತ್ತೆ. ಅದು ಸಪ್ರೇಟ್, ತಿಮ್ಮೇನಹಳ್ಳಿಗೆ ಅದು ಅಟ್ಯಾಚ್ ಆಗಲ್ಲ. ಇಲ್ಲಿಂದ ಆಚೆಗೆ ತಿಮ್ಮೇನಹಳ್ಳಿಗೆ ಗ್ಯಾಂಗ್ ವಾರು, ತಿಮ್ಮೇನಹಳ್ಳಿ ರಕ್ತ ಚರಿತ್ರೆಯ ಕಥೆಯಲ್ಲಿ ಮಚ್ಚನ ಪಾತ್ರ ಎಷ್ಟಿತ್ತೋ ಅಷ್ಟನ್ನು ಹೇಳಿದ್ದೀನಿ ಇದುವರೆಗೂ, ಅಪ್ ಟು ಬಯಲ್ರವಿ ತನಕ ಹೇಳಿದ್ದೀನಿ. ಬಯಲ್ರವಿದಾಗಿ ಶಿಕ್ಷೆ ಜೈಲುವಾಸ ಎಲ್ಲ ಮುಗಿಸ್ಕೊಂಡು ಮಚ್ಚ ಬಿಡುಗಡೆಯಾಗಿ ಕಾಮಾಕ್ಷಿ ಪಾಳ್ಯಕ್ಕೆ ಹೋಗ್ತಾನೆ. ಅಲ್ಲಿ ಹೋದ ಮೇಲೆ ಬಡಿದಾಟದ ಬಯಲಲ್ಲೇ ರಾಜಕಾರಣದ ರಂಗು ಎದ್ದೋಳುತ್ತೆ. ರಾಜಕಾರಣದ ರಂಗ್ನಲ್ಲಿ ಹೇಗೆ ಕೆಂಪು ನೆತ್ತರು ಹರಿಯುತ್ತೆ, ಇದೆಲ್ಲ ಸಪ್ರೇಟ್ ಗ್ಯಾಂಗ್ವಾರ್ ಕಾಮಾಕ್ಷಿ ಪಾಳಿದ್ದು. ಸೊ ಕರೆಕ್ಟಾಗಿ ನಾನು ಹೇಳ್ತೀನಿ, ಇಲ್ಲಿಂದ ಆಚೆಗೆ 2002-03 ಆಚೆಗೆ ಮುಂದಕ್ಕೆ 2005 ಮಚ್ಚಿನ ಕೊಲೆ ಆಗೋಗುತ್ತೆ. ಆ ಸ್ಟೋರಿ ಸಪ್ರೇಟ್ ಸೀರೀಸ್ ಮಾಡ್ತೀನಿ. ಇದ್ರದ್ದು ತಿಮ್ಮೇನಹಳ್ಳಿದು ಕಂಟಿನ್ಯೂ ಹೋದರೆ ನೋಡಿ, 2005 ಆಯಿತು, ಮಚ್ಚಿನ ಕೊಲೆನೂ ಆಯಿತು, ಮುಂದೆ ಏನೇನಾಗುತ್ತೆ. ಸೂರಿ ಕೊಲೆ ಆಗುತ್ತೆ, ಆನಂತರ ಗೋವಿಂದನ ಕೊಲೆ ಆಗುತ್ತೆ, ಕೊನೆಗೆ ಕರಿಯ ನರಸಿಂಹ ಕೊಲೆನೂ ಆಗುತ್ತೆ. ಈ ಮಧ್ಯದಲ್ಲಿ ವಿಶ್ವನ ಕೊಲೆನೂ ಆಗುತ್ತೆ. ವಿಶ್ವನ ಮರ್ಡರ್ ಆಗೋದು ಸೇಮ್ ಈ ಮಚ್ಚಿನ ಹೆಂಗೆ ಸಪ್ರೇಟ್ ಕಾಮರ್ಷಿಯಲ್ ಗ್ಯಾಂಗ್ ವರ್ಗ ಮರ್ಡರ್ ಆಯ್ತು, ವಿಶ್ವಂದು ಅದೇ ರೀತಿ ಆ ಕಡೆ ದಾಸರಳ್ಳಿಗೆ ಶಿಫ್ಟ್ ಆಗ್ತಾನೆ, ಅವಂದು ಸಪ್ರೇಟು. ಅದನ್ನು ಇಲ್ಲಿ ನಾನು ಮಿಕ್ಸ್ ಮಾಡಲ್ಲ. ಇಲ್ಲಿ ನಾನು ನಿಮ್ಗೆ ಮುಂದಕ್ಕೆ ಹೇಳಬೇಕಾಗಿರೋ ಅಂಶಗಳೇನೆಂದರೆ ದಿ ಮರ್ಡರ್ ಆಫ್ 3 persons. ಸೂರಿ ಫಸ್ಟು, ಗೋವಿಂದ, ಕರಿಯ ನರಸಿಂಹ. ಈ 3 ಕೊಲೆಗಳ ನಂತರ ಮುಂದಕ್ಕೆ ಅಂದರೆ ಈ 3 ಕೊಲೆಗಳ ಫುಲ್ಲು ಡೀಟೇಲ್ಸ್ ಹೇಳಬೇಕು. ಯಾರ್ಯಾರ್ದು? ಗೋವಿಂದ, ಸೂರಿ ಆ್ಯಂಡ್ ಕರಿಯ ನರಸಿಂಹ. ತಿಮ್ಮೇನಹಳ್ಳಿ ರಕ್ತ ಚರಿತ್ರೆಯ ಪುಟಗಳನ್ನ ಸುಮ್ಮನೆ ಮೆಲುಕಾಕಿದ್ರೆ ಬರೀ ಏನೇನು ಯಾವ್ಯಾವ ವರ್ಷ ಅಂತ 1994 ಹರಿಯ ಕೊಲೆ, ತಿಮ್ಮೇನಹಳ್ಳಿ ಹರಿ ಕೊಲೆ ಯಾವಾಗ 1994. 2000 ಅರುಣನ ಕೊಲೆ. 2001 ತಮ್ಮಯ್ಯನ ಕೊಲೆ. 2005 ಮಚ್ಚನ ಕೊಲೆ. 2006 ಸೂರ್ಯ ಕೊಲೆ. 2008 ಗೋವಿಂದನ ಕೊಲೆ. ಅದೇ 2008-10 ಕರಿಯ ನರಸಿಂಹನ ಕೊಲೆ. 2011 ವಿಶ್ವನ ಕೊಲೆ. ಹೀಗೆ ಕೊಲೆಗಳ ಒಂದು ಸರಣಿ ಇದಾಗುತ್ತೆ. ಸೊ ಲಾಸ್ಟ್ ಇನ್ನು ತಿಮ್ಮೇನಹಳ್ಳಿ ಕಾನ್ಸಂಟ್ರೇಟ್ ಮಾಡಿ ಹೇಳಬೇಕು ಅಂದರೆ 3 ಕೊಲೆ. ಸೂರಿ ಗೋವಿಂದ ಫಸ್ಟ್, ಸೂರಿ 2008 ಗೋವಿಂದ, ಗೋವಿಂದ ಜನವರಿ 10 ಕರಿಯ ನರಸಿಂಹ. ಈ 3 ಕೊಲೆ ಈ ತಿಮ್ಮೇನಹಳ್ಳಿ ಚಾಪ್ಟರ್ ಎಂಡ್ ಆಗುತ್ತೆ. ಸೊ ಮುಂದಿನ ರೋಚಕ ವಿಚಾರಗಳು ಹೆಚ್ಚು ಕಮ್ಮಿ ತಮ್ಮಯ್ಯನ ಕೊಲೆಯಾಗಿ 6-7 4 ಹೆಚ್ಚು ಕಮ್ಮಿ ಗೋವಿಂದನ ಕೊಲೆಯಾಗುತ್ತೆ. ಇಷ್ಟು ಸುದೀರ್ಘ ಗ್ಯಾಪ್ ಇರುತ್ತೆ.
ಹೀಗೆ ಮುಂತಾದ ರೋಚಕ ವಿಚಾರಗಳು ಮುಂದಿನ ಸಂಚಿಕೆಯಲ್ಲಿ.